ಯಾವನೇ ಗಂಡಸ್ತರ ಎದೆ ಎತ್ಕೊಂಡು ಹೋಗ್ತಾ ಇದ್ದಾನೆ. ಏನು ಪೌರುಷ ತೋರಿಸ್ತಾ ಇದೀಯಾ? ಯಾರಾದ್ರೆ ನನಗೇನು, ಹುಡುಗಿರ್ಗೆ ಸ್ವಲ್ಪ ಮರ್ಯಾದೆ ಕೊಡೋದನ್ನ ಕಲ್ತ್ಕೋ. ಹೆಣ್ಣತ್ರ ಇರ್ಬೇಕಾದ ಲಕ್ಷಗಳೆಲ್ಲ ಗಂಡತ್ರ ಇರ್ಬೇಕು ಅಂತ ಹೇಳ್ತಾ ಇದೀಯಲ್ಲ. ನೀನು ಹೆಣ್ಣು, ಅವೆಲ್ಲ ನಿನ್ನ ಹತ್ರ ಇರ್ಬೇಕು, ನನ್ನ ಹತ್ರ ಅಲ್ಲ. ನಾನು ಗಂಡು, ಗಂಡು ಹುಡುಗ. ಗಂಡು? ನಮ್ಮೂರಲ್ಲಿ ಗಂಡು ಹೆಣ್ಣಿನ ದಾಸ ಆಗಿದ್ದಾನೆ. ಆದ್ರೆ ಈ ಗಂಡು ಬೇರೆ, ಹೆಣ್ಣಿನ ದಾಸ ಆಗಲ್ಲ, ದಾಸಿ ಮಾಡ್ಕೋತಾನೆ. ಇದೆ ಇದೆ ಬೇಡ ಅಂತ ಹೇಳ್ತಿರೋದು? ಮಾತು ಮಾತ್ಕೂ ಗಂಡು ಗಂಡು ಅಂತಿರಲ್ಲ, ಗಂಡ್ಗೆ ಎರಡು ಕೊಂಬಿರುತ್ತ? ನೀವು ಮಾಡೋ ಎಲ್ಲ ಕೆಲಸ ನಾವು ಮಾಡಲ್ವಾ? ಓಹೋ, ಗಂಡುಸ್ತನಕ್ಕೆ ಸವಾಲ? ನಾನ್ ಮಾಡೋ ಕೆಲಸ ಎಲ್ಲ ನೀನ್ ಮಾಡ್ತೀಯಾ? ಓ ಎಸ್. ಕಳ್ಸಕ್ಕಾಗಲ್ಲ, ಯಾಕಂದ್ರೆ ನಿನ್ನಲ್ಲಿ ನಾಚಿಕೆ ಇದೆ. ಆ ಸ್ವಭಾವ ಇರೋದ್ರಿಂದ ನಿನ್ ಹೆಣ್ಣು, ಅದ್ ನನ್ನಲ್ಲಿಲ್ಲ, ಅದಕ್ಕೆ ನಾನು ಗಂಡು. ಹೆಣ್ಣಿಗೆ ಆ ಸ್ವಭಾವ ಇದ್ರೇನೆ ಚಂದ ಅಂತವ್ರನ್ನ ಹೆಣ್ಣು ಅಂತಾರೆ, ಈಗ ಮೂರು ಬಿಟ್ಟವ್ರನ್ನ ಇನ್ನೇನೋ ಅಂತಾರೆ. ಮಾತಾಡು ಮಾತಾಡು. ಇದೇ 24ನೇ ತಾರೀಕು ಅಮಾವಾಸ್ಯ ದಿನ ನಮ್ಮ ಊರಲ್ಲಿ ಇದ್ದು ನೀರು ಕುಡಿದಿದ್ರೆ ಆ ಗೊತ್ತಾಗ್ತಿತ್ತು. ಹಾ, ಮುಂದೆ ಕೇಳು, ಮುಂದೆ ಕೇಳು. ನೋಡ್ಕೋತೀನೋ ನೋಡ್ಕೋತೀನಿ. ಏನ್ ನೋಡ್ಕೊಳ್ಳೋದು, ಎಷ್ಟೋ ಊರ್ ನೀರ್ ಕುಡಿದ್ ಬಂದವನ್ ನಾನು.